Welcome to Tasni's Gallery. Please subscribe my channel and press the bell icon to get notification. Friends, ಇವತ್ತು ನಾನೊಂದು ಬ್ಯೂಟಿಫುಲ್ ಪ್ಲೇಸನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಓಕೆ, ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ ಬನ್ನಿ. ಇದು ಕಡಬ ತಾಲೂಕಿನ ಮರದಾಲ ಸಮೀಪದ ಕುಂಡಡ್ಕ ಅಂತ ಹೇಳುವ ಒಂದು ಪ್ಲೇಸಲ್ಲಿರುವ ಒಂದು ವಾಟರ್ ಫಾಲ್. ತುಂಬ ಬ್ಯೂಟಿಫುಲ್ ಆಗಿದೆ. ಅಲ್ಲಿಯ ಒಂದು ಪ್ರಕೃತಿ ರಮಣೀಯ ದೃಶ್ಯವನ್ನು ನೀವು ನೋಡಿ. ಫ್ರೆಂಡ್ಸ್, ಇದೊಂದು ಪ್ರೈವೇಟ್ ಪ್ಲೇಸಲ್ಲಿರುವಂತಹ ಫಾಲ್ಸ್. ಬಟ್ ಅಲ್ಲಿಗೆ ಎಲ್ಲರೂ ಹೋಗ್ಬೋದು, ಪರ್ಮಿಷನ್ ಬೇಕು ಅಂತ ಏನಿಲ್ಲ. ಆದರೆ ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಬೇಕು. ಅಲ್ಲಿ ಒಂದು ಬೋರ್ಡಲ್ಲೆಲ್ಲ ಇನ್ಸ್ಟ್ರಕ್ಷನ್ ಹಾಕಿದ್ದಾರೆ, ಸೊ ಅದರತ್ತೆ ನಡ್ಕೋಬೇಕು. ಗೈಸ್, ಅಲ್ಲಿ ಲೋಕಲ್ ವಿಸಿಟರ್ಸ್ ಎಲ್ಲ ಬರ್ತಾ ಇರ್ತಾರೆ. ನಾವು ಹೋಗೋ ಟೈಮ್ 3 o'clock ಆಗಿತ್ತು. ಸೊ ಆವಾಗ ಅಷ್ಟೇನು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು. ಮತ್ತು ಒಂದು 4 o'clock ಆಗುವಾಗ ಜನ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಅದೇ ಥರ ಅಲ್ಲಿ ಕ್ರೌಡ್ ಇರುತ್ತೆ, ಈವ್ನಿಂಗೆಲ್ಲ ಕ್ರೌಡ್ ಇರುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ ಗೈಸ್, ತುಂಬ ಚೆನ್ನಾಗಿದೆ. ಅದರ ಬ್ಯಾಕ್ ಸೈಡೆಲ್ಲ ತೋಟ ಇದೆ, ತೆಂಗಿನ ತೋಟ, ರಬ್ಬರ್ ತೋಟ ಎಲ್ಲ ಇದೆ. ತುಂಬ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ನೇಚರನ್ನು ಇಷ್ಟಪಡೋರು ಹೋದರೆ ಡಿಸಪಾಯಿಂಟ್ ಆಗಲ್ಲ, ಯಾಕಂದರೆ ಅಷ್ಟೊಂದು ಚೆನ್ನಾಗಿದೆ ಅಲ್ಲಿಯ ವ್ಯೂ. ಸೊ ಎಲ್ಲರೂ ಹೋಗಿ, ಹತ್ತಿರ ಇರೋವರೆಲ್ಲ ಒಂದ್ಸಲ ಹೋಗಿ ನೋಡ್ಕೊಂಡ್ಬನ್ನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಮೇಲ್ಗಡೆಲ್ಲ ಹತ್ತಲಿಕ್ಕೆ ಹೋಗಬೇಡಿ, ಜಾರೋ ಚಾನ್ಸಸ್ ಇರುತ್ತೆ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.